ವಾಸುದೇವ, ಉಭಯ ಸೈನ್ಯದ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರರನ್ನು ಒಂದು ಸಾರಿ ನೋಡುವೆನು. ಆ ದುರ್ಯೋಧನನಿತಕ್ಕಾಗಿ ಪ್ರಾಣಗಳನ್ನು ತೃಣವೆಂದು ಭಾವಿಸಿರುವ ಕುರುಕ್ಷೇತ್ರದ ರಣಭೂಮಿಯಲ್ಲಿ ನೆರೆದಿರುವ ಕ್ಷತ್ರಿಯರನ್ನು ನನಗೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ವಿಜಯ ಜವದೊಳಿಸಿ ಸೈ ಮೆರವೇ ರಣಭುವಿಯ ಪರಿಯ ವಿಜಯ. ವಿಜಯ ಜವದೊಳಿಸಿ ಸೈ ಮೆರವೇ ರಣಭುವಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿ ಪದ ಸಹಸ್ರ ಕೃಪಾಣು ಭಯಂಕರ. ಮಹಾಭೀಕರ ಜಯ ಧ್ವನಿ ಪದ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿಕ ಬಹುಪದಾತಿ ಪರಿರುತ ಅರ್ಜುನ. ಮಹಾರಥಿಕ ಬಹುಪದಾತಿ ಪರಿರುತ ಮಹಾಗಾರಿ ಭಟ ಸಮಕ್ರಾಂತ ವಿಜಯ ಜವದೊಳಿಸಿ ಸೈ ಮೆರವೇ ರಣಭುವಿಯ ಪರಿಯ ವಿಜಯ. ಅಹಯಿತ ನಿವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ಅಹಯಿತ ನಿವಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ದೋಹಿನಿ ರೋಚಿ ಕುಲ ಮಹಾಬಿರಿ ಕಿಲ. ದೋಹಿನಿ ರೋಚಿ ಕುಲ ಮಹಾಬ್ದಿರಿ ಕಿಲ. ರೂಪ ಭರಿತ ಕುರು ವಿಷಯ ಪರಿಕಲಿತ. ರೂಪ ಭರಿತ ಕುರು ವಿಷಯ ಪರಿಕಲಿತ. ರೂಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜವದೊಳಿಸಿ ಸೈ ಮೆರವೇ ರಣಭುವಿಯ ಪರಿಯ ವಿಜಯ. ಅರ್ಜುನ, ಪರಮಾತ್ಮ, ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಮಹಾಸಾಗರದಂತೆ ಕಾಣುತ್ತಿದೆ. ಅತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವರಥದಲ್ಲಿ ಕುಳಿತಿರೋರೇ ಕೌರವೇಶ್ವರನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನ ಮಕ್ಕಳು ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ಕುಳಿತಿರುವನೇ ಅಶ್ವತ್ಥಾಮ. ಅತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನರೆಗೌದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮಕಟವು ಬೆಳಗುತ್ತಿರುವುದು. ಅರ್ಜುನ, ಆತನೇ ನಿಮ್ಮ ಪಿತಾಮಹನು, ಭರ್ತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮ ಕುರು ಪಿತಾಮಹ, ನಿಮಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದು ಎಂತಹ ಪರಿತಪವಾದ ಸಮಯ ಬಲ್ಲೆಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬೇಕಾದರೆ ಇದೇನು ಅರ್ಜುನನ ಪತನವೋ ಅಥವಾ ಹುತ್ತನವೋ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಸಮರದ ಸೆಳೆ ಸಾಲೆನಾ ಕೃಷ್ಣ, ಸಮರದ ಸೆಳೆ ಸಾಲೆನಾ ಕೃಷ್ಣ, ಸಮರದ ಸೆಳೆ ಸಾಲೆನಾ. ಗುರು ಬಾಂಧವರ ಚಿರಛೇದಿಸೇನಾ, ಗುರು ಬಾಂಧವರ ಚಿರಛೇದಿಸೇನಾ. ಗುರು ಬಾಂಧವರ ಚಿರಛೇದಿಸೇನಾ.
ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದ ಸೆಳೆ ಸಾಲಿನ ಕೃಷ್ಣ ಸಮರದ ಸೆಳೆ ಸಾಲಿನ ಕೃಷ್ಣ ಸಮರದ ಸೆಳೆ ಸಾಲಿನ ಜಾರುತ್ತಿದೆ ಗಾಂಡೇವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಮತಿ ನಿನ್ನ ನಾನಾದೆ ಪದವ ತೋರಿಸೋ ದೇವ ಮತಿ ನಿನ್ನ ನಾನಾದೆ ಪದವ ತೋರಿಸೋ ದೇವ ಸಮರದ ಸೆಳೆ ಸಾಲಿನ ಕೃಷ್ಣ ಸಮರದ ಸೆಳೆ ಸಾಲಿನ ಕೃಷ್ಣ ಸಮರದ ಸೆಳೆ ಸಾಲಿನ ಸೆಳೆ ಸಾಲಿನ ಸೆಳೆ ಸಾಲಿನ ಏನು ಹೇಳಲಿ ಕೃಷ್ಣ ನನ್ನ ಅಂಗ ಪ್ರತ್ಯಂಗಗಳು ದೋರಣ ಜೋಲಿ ಬೇಸಿಗೆ ಬಿಸಿಲ ಬೆಂದೆ ತಾವರೆಯು ಮುಖವು ಬಾಡಿರೋದು ನನ್ನ ಶರೀರದಲ್ಲಿ ಸ್ಮರಣೆ ತಪ್ಪಿತು ರೋಮಾಂಚನ ಹುಟ್ಟಿತು ಕೈ ಕಾಲುಗಳು ಕಂಪಿಸುತ್ತಿರುವುದು ವಾಕ್ಸ್ಫೂರ್ತಿ ಇಲ್ಲ ಕರುಣಾಮಯನೇ ನಿನ್ನ ಸೌಮ್ಯ ರೂಪವನ್ನು ತೋರಿ ನನ್ನನ್ನು ಕರುಣಾಮಯ ಅರ್ಜುನ ಅರ್ಜುನ ಇವರೆಲ್ಲರೂ ನನ್ನ ಬಂಧುಗಳು ಬಂಧು ಬಾಂಧವರು ಗುರು ಹಿರಿಯರು ಜ್ಞಾತಿಗಳು ಮಿತ್ರರು ಇವರೆಲ್ಲ ಜನರ ದಮನೆಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದನ್ನು ಬಲ್ಲೆಯ ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು 3 ಲೋಕದ ಸೌರತ್ಯದ ಪದವಿಯ ಸಲುವಾಗಿ ಈ ಜ್ಞಾತಿಯವರಿಗೆ ಈ ಗುರು ಹಿಂಸೆಗೆ ಕೈ ಹಾಕಲಾರನು ರಥವನ್ನು ಹಿಂತಿರುಗಿಸು ಮಿತ್ರ ನನಗೆ ಈ ಯುದ್ಧವೇ ಬೇಡ ಅರ್ಜುನ ಇದೇನು ಕುತಸ್ವಾಂ ಕಶ್ಮಲಮಿದಂ ವಿಷಮೇ ಸಮಬಸ್ಥಿತ ಅರ್ಜುನ ಪರಮಾತ್ಮ ಕುತಸ್ವಾಂ ಕಶ್ಮಲಮಿದಂ ವಿಷಮೇ ಸಮಬಸ್ಥಿತ ಅನಾರ್ಯ ದುಷ್ಟಮಸ್ವರ್ಗ್ಯ ಅನಾರ್ಯ ದುಷ್ಟಮಸ್ವರ್ಗ್ಯ ಮಪಕೀರ್ತಿಕರ ಅರ್ಜುನ ಅರ್ಜುನ ಇಂತಹ ವಿಷಮಾವಸರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಜನಿಸಿ ಅನಾರ್ಯನಂತೆ ವರ್ತಿಸುವೆಯಾ? ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನಾನು ಸಹಿಸಲಾರೆನು. ನಿನ್ನೀ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಕಥಂ ಭೀಷ್ಮಹಂ ಸಂಖ್ಯೆ ದ್ರೋಣ ಮಧುಸೂದನ ವಿಷಯಂ ಪ್ರತಿಯೋ ಸ್ವಾಮಿ ಪೂಜಾರ್ಹರ ವರೆಸೂದನ. ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜಾ ಪಿತಾಮಹನು. ಆಚಾರ್ಯ ದ್ರೋಣರು ನನಗೆ ಅಸ್ತ್ರಶಿಕ್ಷಣೆ ಕೊಟ್ಟ ಗುರು. ಪೂಜಾರ್ಥರಾದ ಇವರ ಮೇಲೆ ಬಾಣವನ್ನು ತೊಡಲಾರೆ. ಬಂಧು ವಧೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಬಿಚ್ಚಾರುತಿಯೇ ಲೇಸಾಗಿ ತೋರುವುದು. ಬಂಧು ಬಾಂಧವರನ್ನು ಕೊಂದು ರಾಜರಾಜ ಭೋಗಗಳನ್ನು ಅನುಭವಿಸುವ ಆಸೆಯೂ ನನಗಿಲ್ಲ. ಅಶಾಶ್ವತವಾದ ರಾಜರೋಪಗಳಿಗೆ ಶಾಶ್ವತ ಧರ್ಮವನ್ನು ನಾಶಪಡಿಸಲು ನನ್ನಿಂದಾಗದು ದೇವ, ನನ್ನಿಂದಾಗದು. ಸುಜನರ ವಧೆಯೂ ನನಗೆ ಸಮ್ಮತವಿಲ್ಲ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ತ್ಯಜಿಸಿ ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ,
ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಹಂತಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ಜನ್ಮಾಂತರ ಪ್ರಾಪ್ತವು ಸಹಜವಾದದ್ದು. ಪಂಡಿತನಾದವನು ಅದರ ಬಗ್ಗೆ ಚಿಂತಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನಾನು ನೀನು ಸಹ ಈ ಭೂಮಿಯಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯವಾಗಿ ಆಗಬೇಕಾದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು. ಯುದ್ಧದ ಹೆಸರನ್ನು ಎತ್ತಿದರೆ ನನ್ನ ಮನಸ್ಸು ಕಂಪಿಸಿ ತೊಡಗುವುದು. ದುಸ್ಸಾಹಸದ ದಿಕ್ಕಿನಿಂದ ನನ್ನ ಸರ್ವಾಂಗಗಳು ನಿಶಕ್ತವಾದವು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಕ್ತನಾಗಿರುವನು. ಕ್ಷತ್ರಿಯರಿಗೆ ಯುದ್ಧದ ಹೊರತಾಗಿ ಮತ್ಯಾವ ಧರ್ಮವಿರುವುದು? ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಕರ್ತವ್ಯಂ ಮಾನವ ಧರ್ಮ. ಧರ್ಮ ರಕ್ಷಕ ನಾನಿರೇ, ಬರಿದೇಕೆ ಕಳವಳ ಪಡುವೆ. ಧರ್ಮ ರಕ್ಷಕ ನಾನಿರೇ, ಬರಿದೇಕೆ ಕಳವಳ ಪಡುವೆ. ಮರುಳೇ ಮರುಳೇ ಮರುಳೇ. ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಏಡಿ ಎಂದು ಅಳಿಯುವರು, ಮಿತ್ರರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನೋ ಧರ್ಮ ನಾಶನವು. ಉಭಯಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯು ಎಚ್ಚರಗೊಳಿಸಿದ. ನೀನು ಯಾರು? ಕರ್ಮಯೋಗಿ. ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಭೂಮಿಯಲ್ಲಿ ಧರ್ಮದ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ದುಷ್ಟರ ನಾಶ, ಸಜ್ಜನರ ಪಾಲನೆ, ಧರ್ಮ ಸಂಸ್ಥಾಪನೆಗೈವುದೇ ನನ್ನ ಅವತಾರ ಉದ್ದೇಶಗಳು. ನಿನ್ನ ಅವತಾರದ ಗುರುತುಗಳೇನು? ನಿನ್ನ ತಿಳಿಯುವ ಬಗ್ಗೆ ಹೇಗೆ? ಉತ್ತರಿಸು ಕರುಣಾಮಯನೇ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸುಜಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾತಾರ್ಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಮಮ ಕರವೇತೈಕೆ ಫಲ್ಗುಣ
ಅರ್ಜುನ, ಪರಮಾತ್ಮ. ಮಮಕಾರ ಬೇತಕ್ಕೆ ಪಲ್ಗುಣ ಸಮರದಿ ಛಲವಿರಲಿ ಅರ್ಜುನ. ಮಮಕಾರ ಬೇತಕ್ಕೆ ಪಲ್ಗುಣ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕರ್ತನು ನಾನು. ಅರ್ಜುನ, ಪರಮಾತ್ಮ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಕರ್ತನು ನಾನು. ಧನುರ್ಧಾರಿ ನೆಪ ಮಾತ್ರ ರಣಭುವಿಯಳು ನೀನು. ಧನುರ್ಧಾರಿ ನೆಪ ಮಾತ್ರ ರಣಭುವಿಯಳು ನೀನು. ಮಮಕಾರ ಬೇತಕ್ಕೆ ಪಲ್ಗುಣ ಸಮರದಿ ಛಲವಿರಲಿ ಅರ್ಜುನ. ಮಮಕಾರ ಬೇತಕ್ಕೆ ಪಲ್ಗುಣ ಪಲ್ಗುಣ. ನಾನು ನನ್ನವರೆಂಬುದೇ ಮೋಹಾಂಧಕಾರ. ನಾನು ನನ್ನವರೆಂಬುದೇ ಮೋಹಾಂಧಕಾರ. ಆತ್ಮ ಬಲವ ಬಿಡದೆ ನೀನಾಗು ಕಲಿವೀರ. ಆತ್ಮಬಲವ ಬಿಡದೆ ನೀನಾಗು ಕಲಿವೀರ. ಹತ್ತ ನೋಡು ಕುರುಸೇನೆಯ ಸೈನ್ಯದ ಹಾರ್ಭಟವ. ಹತ್ತ ನೋಡು ಕುರುಸೇನೆಯ ಸೈನ್ಯದ ಹಾರ್ಭಟವ. ಎತ್ತು ನಿನ್ನ ಗಾಂಡೀವ ಮಾಡು ನೀ ಸಮರವ. ಎತ್ತು ನಿನ್ನ ಗಾಂಡೀವ ಮಾಡು ನೀ ಸಮರವ. ಮಮಕಾರ ಬೇತಕ್ಕೆ ಪಲ್ಗುಣ ಸಮರದಿ ಛಲವಿರಲಿ ಅರ್ಜುನ. ಮಮಕಾರ ಬೇತಕ್ಕೆ ಪಲ್ಗುಣ ಪಲ್ಗುಣ. ನಾನೇ ಸೃಷ್ಟಿ ನಾನೇ ಸ್ಥಿತಿಯೋ ನಾನೇ ಲಯವೋ ನಾನೇ ಸಕಲವೋ. ಕಿರೀಟಿ, ನಾನು ಮಾಯಾರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಜೀವಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭಾವ, ಪ್ರಳಯ, ಉದಯ, ವಿನಾಶಗಳಿಗೆ ನಾನೇ ಕಾರಣನು. ಸರ್ವಾಂತರ್ಯಾಮಿಯೂ ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯಚಂದ್ರರ ಕಾಂತಿ ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಮನುಷ್ಯರಲ್ಲಿ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿಕಾರಣನು. ಅರ್ಜುನ, ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು ಪಾರ್ಥ. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅವುಗಳಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವವು ಪಾರ್ಥ. ನಿನ್ನ ನುಡಿಗಳಿಂದ ನನ್ನ ಮನಸ್ಸಿನ ಸಂಶಯವು ನಿವೃತ್ತಿಯಾಯಿತು, ಅಂಧಕಾರವು ಅರಿಯಿತು. ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾತ್ಮನಾಗಿ ಮಾಡು. ಎನ್ ಮನಸ್ಸು ಚಂಚಲ ಕಾರ್ಗತ್ತಲೆಯಾಗಿ ಬಾಳ್ ಬೆಳಗಿ ನೀನಾಗಿ ಚಿರಚಿತ್ತವಾದೆ ದೇವಾ. ಕಿಂಕರನ
ಪರಿಯೋಳ್ ಕರುಣಾಮೂರ್ತಿಯೇ ನಿನ್ನ ಸೌಮ್ಯ ರೂಪವ ತೋರು ಶರಣೋ ಶರಣೋ ಗಿರಿಧಾರಿ ಗಿರಿಧಾರಿ ಶರಣರ ಪರಿಯೋ ಜೀವನ ನಿಧಿಯೇ ಶರಣರ ಪರಿಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಗಿದೆ ದಾರಿ ಕಾಣದೆ ನೊಂದು ಬಳಗಿದೆ ಶಕ್ತಿಯ ಕಲಗಿಸುನಿ ರಾಧಾರಮಣ ಮುಕ್ತಿಯ ಕಲಗಿಸುನಿ ನೋಡಲಾರೆ ಪ್ರಭು ಇಂಥ ವಿಶ್ವರೂಪವ ನೋಡಲಾರೆ ಪ್ರಭು ಇಂಥ ವಿಶ್ವರೂಪವ ಜೋಡಿಸಿ ಕರಗಳ ಬಿಡುವೆ ಶರಣದೆ ಜೋಡಿಸಿ ಕರಗಳ ಬಿಡುವೆ ಶರಣದೆ ಮಾಡು ಕೃಪೆಯೇನೋ ಕೃಷ್ಣ ಕೃಷ್ಣ ಮಾಡು ಕೃಪೆಯೇನೋ ಪಾಮರ ಎನ್ನಳು ಮಾಡು ಕೃಪೆಯೇನೋ ಪಾಮರ ಎನ್ನಳು ಈ ಬಿಕರ ರೂಪವ ಬೇಡೆನು ಸಹಿಸೆನೋ ಈ ಬಿಕರ ರೂಪವ ಬೇಡೆನು ಸಹಿಸೆನು ಶರಣರ ಪರಿಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಗಿದೆ ದಾರಿ ಕಾಣದೆ ನೊಂದು ಬಳಗಿದೆ ಶಕ್ತಿಯ ಕಲಗಿಸುನಿ ರಾಧಾರಮಣ ಮುಕ್ತಿಯ ಕಲಗಿಸುನಿ ಎಂತಹ ಭಯಂಕರ ರೂಪ ಇದು ಮಾನವನ ಚಕ್ಷಕಗಳಿಂದ ಇದನ್ನು ನೋಡಲಾರೇನು ಪ್ರಭು ಕೈಕಾಲುಗಳು ಕಂಪಿಸುತ್ತಿರುವುದು ವಾಕ್ಸ್ಫೂರ್ತಿ ಇಲ್ಲ ಕರುಣಾಮಯನೇ ನಿನ್ನ ಸುಮಧುರವಾದ ಮಂದಹಾಸವನ್ನು ತೋರಿಸು ಗೋಪಿಕಾ ವಲ್ಲಭ ಲಾಲಾಚಿತರಂಗದ ನಿನ್ನ ಗಂಭೀರ ಸುವಾಸನವಿಲ್ಲಿ ಭಯವನ್ನು ಬಿಡು ಪ್ರಾಣಸಕ ಭಯವನ್ನು ಬಿಡು ಪ್ರಾಣಸಕ ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು ಸಾಗರದ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಮನವು ಶಾಂತವಾಗಲಿ ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವನು ತೆಗೆದುಕೋ ಧನುರ್ಬಾಣಗಳನ್ನು ಸಮರ ಗೀತೆಯನ್ನು ಮುಳುಗಿಸು ಪಾರ್ಥ ಆಜ್ಞೆ ಮಾಧವ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ಕುರುಕುಲ ಕಳಂಕ ಸ್ವರೂಪರವರು ಕುರುಕುಲ ಕಳಂಕ ಸ್ವರೂಪರವರು ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ಕುರುಪಿತಮಹರೋ ದ್ರೋಣ ಕರ್ಣರೋ ಶಲ್ಯ ಸೈಂಧವ ಅಶ್ವತ್ಥಾಮರೋ ಕುರುಪಿತಮಹರೋ ದ್ರೋಣ ಕರ್ಣರೋ ಶಲ್ಯ ಸೈಂಧವ ಅಶ್ವತ್ಥಾಮರೋ ಬೆದರದನಿ
ನೀ ಕದನವ ಮಾಡೈ ಅರ್ಜುನ ಪರಮಾತ್ಮ ಬೆದರದ ನೀ ಕದನವ ಮಾಡೈ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ಕುರುಕುಲ ಕಳ್ಳಂಕ ಸ್ವರೂಪರವರು ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ಸೈನ್ಯ ಅರೆ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನೋ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನೋ ಕರುಣದಿಂ ಪಾಲಿಸಯ್ಯ ಕೃಷ್ಣ ಕೃಷ್ಣ ಯದುಪತೆ ಕಾನನದ ವಾಸದೋಳು ಏನೆಲ್ಲ ಅನುಭವಿಸಿದೆವೋ ಕಾನನದ ವಾಸದೋಳು ಏನೆಲ್ಲ ಅನುಭವಿಸಿದೆವೋ ಸ್ವಾನಕೋ ಬೇಡ ತಂದೆ ಏ ಪರೆಯ ದೈನ್ಯತೆಯೋ ಸ್ವಾದಕ್ಕೂ ಬೇಡ ತಂದೆ ಏ ಪರೆಯ ದೈನ್ಯತೆಯೋ ಅರೆ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನೋ ಕರುಣದಿಂ ಪಾಲಿಸಯ್ಯ ಕೃಷ್ಣ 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 ಮರೋ ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ ಮರೋ ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ ನರ ಜನ್ಮ ನೀಡಿದರೋ ಬೇಡ ಎರೆಯಣ್ಣನ ಸಾನ ನರ ಜನ್ಮ ನೀಡಿದರೋ ಬೇಡ ಎರೆಯಣ್ಣನ ಸಾನ ಅರೆ ಸಾರ್ವಭೌಮ ನಿನ್ನ ಮರೆಯಿಟ್ಟು ಬೇಡುವೆನೋ ಕರುಣದಿಂ ಪಾಲಿಸಯ್ಯ ಕೃಷ್ಣ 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 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯದ ಸೂರ್ಯನು ಉದಯಿಸಿದ್ದಾಯಿತು ಎಂದು ಭಾವಿಸಿದ್ದ ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹದ್ವಾರದಲ್ಲಿ ಸ್ವಯಂ ದ್ರೋಣನೆ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಗೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆನು. ಇಲ್ಲಿ ಕೃಷ್ಣಾರ್ಜುನರು ಇದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವಿಹವೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾಶ್ಚಾತ್ಯದಲ್ಲಿ ಸಂತಕರೊಡನೆ ಹೋರಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಈಗ ಇದರ ಉಪಾಯವೇನು? ಜಾಗ್ರತೆಯಾಗಿ
ಜಾಗ್ರತೆಯಾಗಿ ನಾವೊಂದು ಉಪಾಯವನ್ನು ಕಲ್ಪಿಸಲೇಬೇಕು. ಇಲ್ಲದಿದ್ದರೆ ಪರಾಜಯವು ಖಂಡಿತ. ಪರಾಜಯ ಪರಾಜಯ ದೊಡ್ಡಪ್ಪ ಭಾವವನ್ನು ದೊಡ್ಡಪ್ಪ ನಿಮ್ಮ ಕೈಯಲ್ಲಿ ಹೀಗದಿರುವಾಗ ತಂದೆ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ. ಇದಕ್ಕೋಸ್ಕರ ನಮ್ಗೆ ಒದಗಿರಂತ ಆಪತ್ತೇನು ದೊಡ್ಡಪ್ಪ? ಕುಮಾರ ಅಭಿಮನ್ಯು, ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ದ್ರೋಣನ ಚಕ್ರವ್ಯೂಹದಿಂದ ಕೌರವ ಯೋಧರ ಬಾಣದಿಂದ ನಮ್ಮ ಸೈನ್ಯವು ಪರಂಪರೆಯಿಂದ ಹತರಾಗುತ್ತಿರುವುದು. ದೊಡ್ಡಪ್ಪ ಬಿಡೆ ಚಿಂತೆಯನ್ನು ತಡ ಮಾಡದೆನಗೆ ಕೊಡುನೆ ಅಭಯ. ಬಿಡೆ ಚಿಂತೆಯನ್ನು ತಡ ಮಾಡದೆನಗೆ ಕೊಡುನೆ ಅಭಯ. ದ್ರೋಣನ ವ್ಯೂಹ ಭೇದಿಸಿ ಕಳೆದ ವೈರಗಳ ಶಿರಗಳನ ದ್ರೋಣನ ವ್ಯೂಹ ಭೇದಿಸಿ ಕಳೆದ ವೈರಿಗಳ ಶಿರಗಳನ್ನ ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆಯುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆಯುವೆ. ಬಿಡೆ ಚಿಂತೆಯನ್ನು ತಡ ಮಾಡ ಜನತೆ ಕೊಡುವೆ ಅಭಯ. ತಂದೆ ಪಾತನ ದಯವೊಂದಿರಲಿ ಹಿಂದಿರೆ ಶನೇತ ಬರಲಿ. ತಂದೆ ಮಾತನ ದಯವೊಂದಿರಲಿ ಹಿಂದಿರೆ ಶನೇತ ಬರಲಿ. ಕುಂದದಿ ರಣದೊಳು ಯುದ್ಧವ ಗೈವೆ ಕುಂದದಿ ರಣದೊಳು ಯುದ್ಧವ ಗೈ. ಬಿಡೆ ಚಿಂತೆಯನ್ನು ತಡ ಮಾಡದೆ ದೊಡ್ಡಪ್ಪ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ. ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವು ನನಗೆ ತಿಳಿದಿದೆ. ಅದರ ಅಪ್ಪಣೆಗಾಗಿಯೇ ನಾನು ಇಲ್ಲಿಗೆ ಬಂದಿರುವೆನು. ಬಾಪು ಅಮ್ಮಲ್ಲಿ ನಮ್ಮ ವಂಶದ ಗೌರವ ಸ್ವರೂಪದ ನೀನು. ಕುಮಾರ ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ನೀನಿನ್ನೂ ಚಿಕ್ಕವನು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥಿವ ಶರೀರವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ತನ್ನ ಕ್ಷಾತ್ರ ತೇಜದಿಂದ ಪ್ರಕಾಶಮಾನವಾಗಿ ಬೆಳಗುತ್ತಿರುವುದು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ಮಾತೆಯಾದ ಸುಭದ್ರೆಯು ಆನಂದಾಶ್ಮಗಳನ್ನು ಸುರಿಸಲಿ. ಯೋಗ್ಯ ಅವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ಮರಳ ಕಂಜಿ ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಲ್ಲ. ನಾನು ನನ್ನ ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದುವ ಉಪಾಯವನ್ನು ತಿಳಿದಿರುವೆನು. ಅದರ ಉಪಯೋಗಕ್ಕೆ ಅದರ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ. ಆಗ ತಿಳಿವಿರಿ ಪಾರ್ಥನ ಮಗ ಪಾರ್ಥನಂತೆ ಪರಾಕ್ರಮಶಾಲಿ ಎಂದು. ಅಗ್ರಜ, ಅಭಿಮನ್ಯುಗೆ ವ್ಯೂಹವನ್ನು ಅಗ್ರಜ ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ತಾಗಿಯ ಮೇಲೆ ಜಲಶೇಷನಾಗುತ್ತೆ. ಅಭಿಮನ್ಯುವನ್ನು ವ್ಯೂಹವನ್ನು ಭೇದಿಸ ಕೂಡಲೇ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಚಿತ್ರವಾಗಿ ಕತ್ತರಿಸಿ ಬಿಡಬೇಕು. ಈ ಅನಿರೀಕ್ಷಿತವಾಗಿ ಒದಗಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುತ್ತಿದ್ದೇನೆ. ನೀನು ಈತನನ್ನು ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಹಚ್ಚಳೆಯದೆ ಪುನಃ ಅವನನ್ನು ಸೇರಲಿ. ಕುಮಾರ ಅಭಿಮನ್ಯು, ಹೋಗಿ ಬಾ. ನಿನಗೆ ವಿಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ನನಗೆ ಭಯವೆಲ್ಲಿ ಹೊರುವುದಪ್ಪ. ನಡೆಯುವುದಪ್ಪ, ಹೋಗೋಣ. ಸೌರಭ ಬೀರುವ ಈ ವನದಲ್ಲಿ
ಬಂಧಿಸಿ ಕಣ್ಣನ ಸೆಳೆಯುವ ಕಲ್ಯಾಣಿ ಬಾರೆ ಕಣ್ಮಣ ಸೆಳೆಯುವ ಕಲ್ಯಾಣಿ ಬಾರೆ ಪಂಚಮ ರಾಗವ ಆಡುತ್ತಾಗೆ ದೊರೆ ಕಣ್ಮಣ ಸೆಳೆಯುವ ಕಲ್ಯಾಣಿ ಬಾರೆ ಪಂಚಮ ರಾಗವ ಆಡುತ್ತಾಗೆ ದೊರೆ ರಾಣಿ ಶೃಂಗಾರವೇಣಿ ಬಂದಿರುವ ಮೂರ್ತಿ ಬಂದಿರುವ ಪ್ರೀತಿ ಜನವೇಗ ಬಂದು ತಿಳಿದು ಮುದದಿಂದ ಬಂದು ಮದವೇರಿಸೋ ನವನಾಟ ರಾಣಿ ಶೃಂಗಾರವೇಣಿ ಮದದಿಂದ ಬಂದು ಮದದಿಂದ ಬಂದು ಮುದ ಬಂದು ತನವೆಂದ ಬಂದು ತನದೇರಿಸು ನವರತೆಗೊಳ್ಳುವ ನಿಂದನ ತಾರೆ ನವರತೆ ಮೆಣಗುವ ನಿಂದನ ತಾರೆ ಚತುರತೆ ತುಂಬಿದ ಚಲುವೆಯ ಬಾರೆ ನವದೊಳು ಮಿಣುಗುವ ಚಂದ್ರನದ ನಿನ್ನ ನಾನು ಬಯಸಿ ಬಂದೆ ಪ್ರಿಯತಮೆ ನಿನ್ನ ನಾನು ಬಯಸಿ ಬಂದೆ ನಿನ್ನ ನಾನು ಬಯಸಿ ಬಂದೆ ಪ್ರಿಯತಮೇ ಪ್ರಾಣೇಶ್ವರ ಮಾತೇನಿಲ್ಲ ಸ್ವಾಮಿ, ಇದೋ ನಿಮ್ಮ ಪಾದಕ್ಕೆ ವಂದಿಸುವೆನು. ತಥಾಸ್ತು. ನನ್ನ ದೇವನ ದರ್ಶನಕ್ಕೆ 4 ದಿನಗಳಿಂದಲೂ ನಾನು ಕಾದಿದ್ದೇನು. ಅದು ಈ ದಿವಸ ದೊರೆಯಿತು ಸ್ವಾಮಿ. ಹೌದು ದೇವ, ಬನ್ನಿ ಸ್ವಾಮಿ. ಪ್ರಿಯಾ ಮನಸ್ಸದೆಲ್ಲ ನಿನಗೆ ಬಾಣ ಉತ್ತರ ನಿಮಗೆ ಸ್ವಾಗತಿಸಬೇಕೇನು? ಹೌದು, ನಾನು ಸ್ವಾಗತ ಹೇಳಲೇಬೇಕು.
ಬೇಕು. ಹಾಗಾದ್ರೆ ಕೇಳಿ ಸ್ವಾಮಿ. ಸ್ವಾಗತ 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 ನಲ್ಲನೆ ನೋಡುತ್ತಾ ಹಿರಿಯ ಮಾತಾಡುತ್ತಾ. ಸ್ವಾಮಿ ನಲ್ಲನೆ ನೋಡುತ್ತಾ ಹಿರಿಯ ಮಾತಾಡುತ್ತಾ ಬಳಿ ಬಂದು ಸುಖ ನೀಡುತ್ತಾ. ಸ್ವಾಗತ ಉತ್ತರ ದೇವಾ ಉತ್ತರ ಕೇಳೆಯ ಸುಖ ನೀಡುತ್ತಾ. ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ರಾಮೇಶ್ವರ ಉತ್ತರ ದೇವಾ ಗಂಧರ್ವಲೋಕದಿಂದರಗಿಳಿದ. ಉತ್ತರ ಸ್ವಾಮಿ. ಗಂಧರ್ವಲೋಕದಿಂದರಗಿಳಿದ ರಂಬೆ ಮೇನಕೆಯೋ. ಉತ್ತರ ಸ್ವಾಮಿ. ಅಮರೇಂದ್ರನ ಸಭೆಯಲ್ಲಿ ನಲಿದು ನರ್ತಿಸುವ ನಾಟ್ಯ ಕಿಶೋರ್ ಮನ್ಮಥನ ರತಿಹಿವಳೋ. ದೇವದೇವನ ಮೈದೊಳವ ನಲಿದು ನರ್ತಿಸುವ ನಾಟ್ಯ ಕಿಶೋರ್ ಇವಳೋ. ಪಾರೇ ನೀ ನಲಿದು ನಾಟ್ಯರಾಣಿ. ಪಾರೇ ನೀ ನಲಿದು ನಾಟ್ಯರಾಣಿ. ಸೌಂದರ್ಯ ತುಂಬಿದ ಸೌಂದರ್ಯದರು ಸೌಂದರ್ಯ ತುಂಬಿದ ಸೌಂದರ್ಯದರು ನೀ ಬಳಿ ಬಾರೇ ರತಿ ಸುಖ ತೋರೆ. ಬಳಿ ಪಾರೇ ರತಿ ಸುಖ ತೋರ್ ಶೃಂಗಾರಿ ವಯ್ಯಾರಿ ಬಾ ಸುಂದರಿ. ಶೃಂಗಾರಿ ವಯ್ಯಾರಿ ಬಾ ಸುಂದರಿ ಬಾರಿನಿ ಊರ್ವಶಿ ಪ್ರೇಯಸಿ. ಮನದಿ ಕಾಣುವ ಮನದಿ ಕಾಣುವ ಸೌಂದರ್ಯ ರೂಪ ಪ್ರಣಯ ಮಿಲನ ಅನುರಾಗ ಬಂದ. ಮನದಿ ಕಾಣುವ ಸೌಂದರ್ಯ ರೂಪ ಪ್ರಳಯ ಮಿಲನ
ಅನುರಾಗ ಬಂದ ಪ್ರೇಮದ ರೀತಿಯ ವಯ್ಯಾರ ಚಂದ ಪ್ರೇಮದ ರಸಿಯ ವಯ್ಯಾರ ಚಂದ ಬಳಿ ಬಾರೆ ನಟಿ ಸುಖ ತೋರೆ ಬಳಿ ಬಾರೆ ನಟಿ ಸುಖ ತೋರೆ ಬೇಗ ಬಾರ ಬರಗಾದ ತಾಳನಾರೆ ಬೇಗ ಬಾರ ವಿರಹವಾದ ತಾಳನಾರೆ ಸ್ವಾಮಿ ಬಾರನೆ ಪೂರ್ವಸಿ ಪ್ರೇಯಸಿ ಪ್ರಿಯಾ ಪ್ರಿಯೆ ಮನಸೋದೆನಾ ಆಹಾ ಎಲ್ಲಿ ಅಲ್ಲಿ ಹಾ ಸ್ವಾಮಿ ಅಲ್ಲಿ ಪ್ರಿಯಾ ಗುರುಳೆ ಎಲ್ಲಿ ಇನ್ನೆಲ್ಲಿ ಸ್ವಾಮಿ ನಿಮ್ಮಲ್ಲವೇ ಹೌದಾ ನೆಲ್ಲ ನಿಮಗೆ ಬಿಡುವುದ ಭಾರ. ಹಾ ಆಹಾ. ಬಳಿಗೆ ಹಾ ಪ್ರಾಣೇಶ್ವರ ಪ್ರಿಯೆ ಬಿಡು ಮೌನ ಭಾರ ಬಾ ಪ್ರಿಯನೇ ಸ್ವಾಮಿ ಪ್ರಿಯೆ ಮನಸೋತೆ ನಿನಗೆ ಬಿಡು ಮೌನ ಭಾರ ಬಾ ಪ್ರಿಯನೇ ಬಾ ಪ್ರಿಯನೇ ಮನಸೋತೆ ಪ್ರಾಣೇಶ್ವರ ಬಾ ಬಳಿಗೆ ದೇವಾ ನನ್ನ ನಲ್ಲ ನಲ್ಲ ಓ ನಲ್ಲನೆ ಸರಿ ಮಾತಂದ ನಾ ಹೇಳಲಿಲ್ಲ ನಾನಂದು ಬಿಡನು ನಲ್ಲ ನಲ್ಲ ಹಾ ಪ್ರಿಯಾ ಪ್ರಿಯೆ ಅಮೋಡ ಬಾಣ ನಿನಗಾಗಿ ನಾ
ಮನದಿನಿಯ ನಿನಲ್ಲೇ ಮನದಿನಿಯ ನಿನಲ್ಲೇ Romance